नमस्कार आम्ही मकाना सत्रकार सुशील कुमार यस्ते मगध साहेब इले बहदूर हुसैन साहेबर मगन अब्दुल रहीम साहेबरिगे मग्ग वयस्सन्नु सिक्कु बर्ता इत्तु इतर मूरु मक्कळल्लि इब्बरु मक्कळु सरकारी गुमास्तन अंतने ओब्ब पोस्ट मास्टर मात्र पोस्ट मास्टर मत्ते सरकारी गुमास्तन कलसवन्न माड्तारे आदरे रहीम साहेबन मग इन्नोब्ब मूरु एवनु करी मनेगे मग्ग कंडु तुंबा इष्ट इरुत्ते ಹಾಗಾಗಿ ಶಾಲೆಯಲ್ಲಿ ಇದ್ದಾಗಲೇ ಮಗ್ಗ ಉದ್ಭವಿಸುತ್ತೆ ಅಂದಷ್ಟೇ ಪಟ್ಟ ಅಂತ ಒಪ್ಪಿಕೊಂಡಿಲ್ಲ ಅದರ ಬದಲಿಗೆ ಯಾಕೆ ಪುಷಮ್ಮ ಅದಲ್ಲ ಯಾಕೆ ಸ್ಕೂಲ್ ಅನ್ನ ಮಗನನ್ನ ಬಿಡಿಸ್ತಾನೆ ಸ್ಕೂಲಿಂದ ಮಗನ ಬಿಡಿಸ್ತಾನೆ ಅಂತಂದ್ರೆ ಅದಕ್ಕೆ ಒಂದು ಎಜುಕೇಶನ್ ಇದೆ ಏನು ಎಜುಕೇಶನ್ ಅಂದ್ರೆ ನವೀನ ಶಿಕ್ಷಣ ಏನು ನವೀನ ಶಿಕ್ಷಣ ಅಂದ್ರೆ ಕಲಿಕೆಯ ಜೊತೆಗೆ ಕಲಿಕೆ ಏನು ಕಲಿಕೆಯ ಜೊತೆ ಕಲಿಕೆ ಅಂದ್ರೆ ನೋಡ ಪಾಪ ಅಬ್ದುಲ್ ರಹೀಮನ ಗತಿ ಹಿರಿಯರು ಹಳೆ ಕಾಲದ ಮನೆ ವಿಶಾಲವಾದ ತೋಟ ಆದ್ರೆ ಮದ್ದುಗಳೆಲ್ಲ ಇದವೆ ಎಲ್ಲ ಜೇಡರ ಬೆಲೆಗಳು ಅಚ್ಚಾಲಿತವಾಗಿರುವ ಜೇಡಗಳ ಬೆಲೆಗಳು ತುಂಬಾ ಕಟ್ಕೊಂಡಿದ್ದಾವೆ ಕಸ ಕಟ್ಟಿಯ ತುಂಬಿಕೊಂಡಿದೆ ಆದ್ರೆ ತನ್ನ ಇಬ್ಬರು ಮಕ್ಕಳನ್ನ ಮೂರು ಮಕ್ಕಳಿಗೆ ಒಂದಷ್ಟು ವಿದ್ಯಾಭ್ಯಾಸವನ್ನು ಕೊಡಿಸಿಬಿಟ್ಟು ಅವರು ನೆಮ್ಮಬೇಕು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಕೊಡಿಸ್ಬೇಕು ತಾಸೆ ಆದ್ರೆ ಒಬ್ಬ ಮಗ ಸರ್ಕಾರಿ ಕಚೇರಿಯ ಗುಮಾಸ್ತನಾಗ್ತಾನೆ ಇನ್ನೊಬ್ಬ ಪೋಸ್ಟ್ ಮಾಸ್ಟರ್ ಆಗ್ತಾನೆ ಆದ್ರೆ ಕೊನೆ ಮಗ ಕರಿಮನಿಗೆ ಬಹಳ ನಿರಾಸೆ ಮಾಡ್ತಾನೆ ಆದ್ರೆ ಅವನು ತುಂಬಾ ಬುದ್ಧಿವಂತ ಚುರುಕು ಸದಾ ಹಸನ್ಮುಖಿ ಯಾವತ್ತು ನಗು ಮುಖದ ವ್ಯಕ್ತಿ ಹಸನ್ಮುಖಿ ನಗು ಮುಖದ ವ್ಯಕ್ತಿ ಆದ್ರೆ ಇವನಿಗೆ ಮಗನ ಮೇಲೆ ಬಹಳ ಅಭಿರುಚಿ ಆದ್ರೆ ಏನ್ ಮಾಡ್ಬೇಕು ಅಂದ್ರೆ ಗೃಹಚಾರ ಅಲ್ಲಿ ಶಾಲೆಯಲ್ಲಿ ಮಗ್ಗ ಉದ್ಭವಿಸಬೇಕಾಗುತ್ತೆ ಯಾಕೆಂದ್ರೆ ನವೀನ ಶಿಕ್ಷಣ ಇದು ಯಾರ ಪ್ರೇರಣೆಯಿಂದ ಬಂದಿತ್ತು ಅಂದ್ರೆ ಈ ವ್ಯಕ್ತಿಯ ಪ್ರೇರಣೆಯಿಂದ ಬಂತು ಯಾರಿಗೋ ಗೊತ್ತಾಯ್ತು ನಿಮಗೆ ಓಕೆ ಮಹಾತ್ಮ ಗಾಂಧೀಜಿಯವರ ಪ್ರೇರಣೆಯಿಂದಾಗಿ ನವೀನ ಶಿಕ್ಷಣ ಬರುತ್ತೆ ನೋಡಿ ನವೀನ ಶಿಕ್ಷಣ ಅಂದ್ರೆ ಕಲಿಕೆಯ ಜೊತೆ ಕಲಿಕೆ ಅಂತಂದ್ರೆ ಶಾಲೆಯಲ್ಲಿ ನಾವು ಕಲಿತೀವಲ್ವ ಅದೇ ರೀತಿ ಔದ್ಯೋಗಿಕ ಶಿಕ್ಷಣವನ್ನು ಕೊಡಬೇಕು ವಿದ್ಯಾರ್ಥಿಗಳಿಗೆ ಕರಕುಶಲತೆ ಕಲಿಸ್ಬೇಕು ಸ್ಕೂಲ್ನ ಬಿಟ್ಟು ಹೊರಗಡೆ ಹೋದ್ರು ಬದುಕಬೇಕು ನಾನು ಬದುಕ್ತೀನಿ ಅನ್ನುವಂತ ಒಂದು ಮನಸ್ಫೂರ್ತಿಯನ್ನ ಮನಸ್ಸಿನಲ್ಲಿ ಸ್ಫೂರ್ತಿಯನ್ನು ತುಂಬುವಂತದ್ದೇ ಆಗುತ್ತೆ ನೋಡಿ ಅರ್ಥ ಕೌಶಲ್ಯವನ್ನ ದೇಹಸ್ತಮದಲ್ಲಿ ಗೌರವ ಭಾವವನ್ನು ಉಂಟು ಮಾಡುವಂತದ್ದು ಏನು ಅಂತ ನವೀನ ಶಿಕ್ಷಣದಲ್ಲಿ ಬಡಗಿ ಕೆಲಸ ಬೆತ್ತದ ಕುಚ್ಚಿ ಕೆಲಸ ಆಮೇಲೆ ಮಗ್ಗದ ಕೆಲಸ ಕೃಷಿ ಕೆಲಸ ಇನ್ನು ಹಲವಾರು ರೀತಿಯ ಕೈ ಕೆಲಸಗಳನ್ನ ಕೈ ಕಸುಬುಗಳನ್ನ ಏನ್ ಮಾಡ್ತಾರೆ ಅಂತಂದ್ರೆ ಕಲಿಸ್ತಾರೆ ಇದು ಯಾರ ಪ್ರೇರಣೆ ಮಹಾತ್ಮ ಗಾಂಧೀಜಿಯವರ ಪ್ರೇರಣೆಯಿಂದ ನವೀನ ಶಿಕ್ಷಣ ಅನ್ನುವಂಥದ್ದು ಜಾರಿಗೆ ಬರುತ್ತೆ ಎಲ್ಲ ಶಾಲೆಗಳು ಬರುತ್ತೆ ಈ ರೀತಿ ಬಂದ ಮೇಲೆ ಶಾಲೆಯಲ್ಲಿ ಕರಿಮೋತಿರುವಂತ ಶಾಲೆಯಲ್ಲಿ ಮಗ್ಗ ಉದ್ಭವಿಸ್ಬಿಡ್ತು ಮಗ್ಗ ಬಂದ್ಬಿಡ್ತು ಹುಡುಗ ಕರಿಮನಿಗೆ ಮಗ್ಗದ ಕೆಲಸವನ್ನ ಮೀನು ನೀರಿನಲ್ಲಿ ಈಜುವಷ್ಟೇ ಸುಲಭವಾಗಿ ನೋಡಿ ತುಂಬಾ ಚುರುಕಿದ್ದ ಕಲಿತ ನಿಪುಣನ ಅವರ ತಂದೆ ಯಾರು ಅಬ್ದುಲ್ ರಹೀಮ್ ಸಾಹೇಬನಿಗೆ ಸಿಟ್ಟು ಬಂದ್ಬಿಡ್ತು ಚಮ್ಮಲ್ಲಿ ಮುಖ್ಯೋಪಾಧ್ಯಾಯ ಶಂಕರಪ್ಪನಿಗೆ ಸರಿಯಾಗಿ ಜಗಳ ಆಡಿದ್ರು ಉದ್ದಾಡಿದ್ರು ಅವನ್ನ ಕರೀಮನ್ನ ಶಾಲೆಯಿಂದ ಬಿಡಿಸಿ ಮನೆ ಕರ್ಕೊಂಡು ಮಗ್ಗದ ಪರಿವರ್ತನೆಯನ್ನ ತನ್ನದೇ ಬುದ್ಧಿವಂತಿಕೆ ಆ ಕೌಶಲದಿಂದ ಮಾಡಿಬಿಟ್ಟಿದ್ದ ನೋಡಿ ಕರೀಮ್ ತನ್ನದೇ ಆದ ರೀತಿಯಲ್ಲಿ ಮಗ್ಗದ ಪರಿವರ್ತನೆ ಮಾಡಿದ್ದ ಇದನ್ನ ಶಂಕರಪ್ಪ ಸ್ವಾಭಾವಿಕವಾಗಿ ಅಂದ್ರೆ ಮಕ್ಕಳು ಒಬ್ಬ ಒಳ್ಳೆ ಚೆನ್ನಾಗಿ ಒಳ್ಳೆ ಹುಡುಗ ಒಳ್ಳೆ ಕೆಲಸ ಮಾಡಿದ ಅಂದ್ರೆ ಟೀಚರ್ಸ್ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಒಂದರ್ಥ ಮಕ್ಕಳಿಗೆ ಪೇರೆಂಟ್ಸ್ ಗಿಂತ ಹೆಚ್ಚಿಗೆ ಖುಷಿ ಪಡೋರು ಟೀಚರ್ಸ್ ಯಾಕಂದ್ರೆ ಮಾಡ್ಲಿಕ್ಕೆ ಗೊತ್ತಾಗ ನಮಗೆ ಅಲ್ಲ ಅದಾದ್ಮೇಲೆ ಅವರು ಖುಷಿ ಪಡ್ತಾರೆ ಅಮ್ಮ ಅಂತ ಪೇರೆಂಟ್ಸ್ ಖುಷಿ ಪಡಲ್ಲ ಪಾಠದಿಂದ ಬಂದಿದ್ದೀರಿ ಎಲ್ಲರೂ ಸ್ಕೂಲಿಗೆ ಇರ್ಲಿ ನಿಜವಾಗ್ಲೂ ತುಂಬಾ ಸಂತೋಷವನ್ನು ಪಡ್ತೀವಿ ನಾವು ಆದ್ರೆ ಅದೇ ತರನೇ ಪ್ರಶಂಸೆ ಅಂದ್ರೆ ಶಬಾಷ್ಗಿರಿ ಏನೋ ಕೊಡಬೇಕಾಗಿತ್ತು ಮೇಲಧಿಕಾರಿಗಳಿಗೆ ವರದಿಯನ್ನ ಮಾಡ್ತಾರೆ ಅವರು ಮಾಡ್ತಕ್ಕಂಥದ್ದನ್ನೇ ಅದರ ಫಲಸ್ವರೂಪವಾಗಿ ಸರ್ಕಾರದಿಂದ ಅವನಿಗೆ ಒಂದು ಬೆಳ್ಳಿ ಪದಕ ನೋಡಿ ಸಿಲ್ವರ್ ಮೆಡಲ್ ಜೊತೆಗೆ 100 ರೂಪಾಯಿ ಬಹುಮಾನ ಅವತ್ತಿನ ಕಾಲಿಗೆ 1 ರೂಪಾಯಿ 3 ರೂಪಾಯಿ ಅಂದ್ರೆ ತುಂಬಾ ವ್ಯಾಲ್ಯೂ ಅಷ್ಟು ಬಹುಮಾನ ಬಂದ್ಬಿಡುತ್ತೆ
ಹುಡುಗನ ಉತ್ಸಾಹ ಆಕಾಶಕ್ಕೇರಿತು. ತಂದೆಯ ಅಟಮಾರಿ ಮಗ್ಗದ ಹುಚ್ಚನ್ನ ಬಿಡಿಸಬೇಕೆಂದು ಶಾಲೆಯಿಂದಲೇ ಬಿಡಿಸಿಬಿಟ್ಟ. ನೋಡಿ ಅದಕ್ಕೆ ಮಗ್ಗದ ಹುಚ್ಚನ್ನು ಬಿಡಿದವನಿಗೆ ಬಿಡಿಸ್ಬೇಕು ಅಂತ ಬಿಡಿಸ್ಬಿಟ್ಟ. ಅದು ನಿರಾಶೆ ಆಗುತ್ತೆ. ಶಂಕರಪ್ಪ ಎಷ್ಟೋ ಅನುನಯ ವಿನಯಗಳನ್ನ ನಿರಾಕರಿಸಿದ. ನೋಡು ಅವನು ಎಷ್ಟೇ ಬೇಡ್ಕೊಂಡು ಆಗಲಿಲ್ಲ. ಶಂಕರಪ್ಪ ಮಾಸ್ಟರ್ ಅಷ್ಟು ಕಾಡಿದ್ರು ಬೇಡಿದ್ರು ಹುಸೇನ್ ಸಾಹೇಬ್ ಅಂತ ದೈಹಿಕ ಸಾಹೇಬನಿಗೆ ಸೇವೆಯನ್ನು ಕಡಿಮೆ ಮಾಡಿಕೊಂಡು ಆಗಲಿಲ್ಲ. ಅವನು ಶಾಲೆ ಬಿಟ್ಟು ಒಂದು ದಿನ ಶಾಲೆ ವಾರ್ಷಿಕೋತ್ಸವ ಮೀನ್ಸ್ ಯೂನಿಯನ್ ಡೇ ಆಗ ಸ್ತ್ರೀ ಪಾತ್ರವನ್ನು ಹಾಕೊಂಡಿದ್ದ. ಕರಿಮಂತ ಹೆಣ್ಣು ಮಕ್ಕಳ ಪಾತ್ರವನ್ನು ಹಾಕೊಂಡಿರ್ತಾನೆ. ಈ ಸ್ತ್ರೀ ಪಾತ್ರ ಇತ್ತಲ್ಲ ಅದಕ್ಕೆ ಒಂದು ಸರ ಬೇಕಾಗಿತ್ತು. ಚಿನ್ನದ ಸರವನ್ನ ಏನ್ ಮಾಡ್ತಾನೆ ಅಂದ್ರೆ ತಗೊಂಡುಕೊಂಡು ಹೋಗ್ತಾನೆ. ನಾಟಕ ಮುಗಿತಾ ಇರುತ್ತೆ. ಮುಗಿದಂತೆ ಅವನೇ ಆ ಚಿನ್ನದ ಸರದ ಜೊತೆಗೆ ಅವನೇ ಮಾಡ್ತಾನೆ ಎಲ್ಲೋ ಓಡಿ ಹೋಗ್ತಾನೆ. ಇದರಿಂದ ಮೈಗೆಲ್ಲ ಉದ್ದುಬಿಡ್ತೋ. ಅಬ್ದುಲ್ ರಹೀಮ್ ಸಾಹೇಬನಿಗೆ ಅವನು ಕಳ್ಳ, ನನ್ನ ಮಗನೇ ಅಲ್ಲ ಅಂದ್ಬಿಟ್ಟ. ನನಗೇನು ಇಬ್ಬರೇ ಗಂಡು ಮಕ್ಕಳು, ಕಳ್ಳನಾದವನು ಮನೆ ಬಿಟ್ಟು ಓಡಿ ಹೋದ, ಅವನು ನನ್ನ ಮಗನೇ ಅಲ್ವೇ ಅಲ್ಲ ಅಂತೇಳಿ ಬಹಳ ಸಿಟ್ಟಿಂದ ಮಾಡ್ತಾನಂತಂದ್ರೆ ಹೇಳಿ. ಕೆಲವು ವರ್ಷಗಳಾಯ್ತು. ಅದಾದ ನಂತರ ಕರೀಮ ಬೆಳೆದು ದೊಡ್ಡ ಮನುಷ್ಯ ಆಗಿದ್ದಾನೆ. ಮನೆಗೆ ಬಂದು ಬಾಗಿಲು ತಟ್ಟನೆ. ಬಾಗಿಲು ತಟ್ಟಾಗ ಬಾಗಿಲನ್ನ ಓಪನ್ ಆಯ್ತು. ಓಪನ್ ಮಾಡಿದ್ರು ಅಬ್ದುಲ್ ರಹೀಮ್ ಸಾಹೇಬ್ ಅಂದ್ರೆ ಕರೀಮನ ಹಾಕ್ತ ನೋಡ್ತಾನೆ. ಯಾರು ಬಂದಿರೋದು? ಕರೀಮ ಬಂದಿದ್ದಾನೆ. ಕರೀಮ್ ಪಟ್ ಅಂತ ಮತ್ತೆ ಬಾಗಿಲು ಹಾಕ್ಬಿಟ್ಟ, ಬರ್ಬೇಡ ನೀನು ಮನೆ ಬಿಟ್ರ ಅಂತೇಳಿ ಬಾಗಿಲನ್ನ ಹಾಕ್ತಾ ಘಟನೆ ಹಾಕ್ತಾ ಮುಚ್ಚದ. ಇವನು ಕರೀಮ್ ಎಷ್ಟೇ ಬಾಗಿಲು ತಟ್ಟದ್ದು ತಗಿ ಬಹಳ ಕರ್ದ ಅಂಬುಲಿಸ್ತಾ ಕ್ಷಮಿಸು, ನಾನು ದೊಡ್ಡನಾಗಿದ್ದೀನಿ, ಚೆನ್ನಾಗಿದ್ದೀನಿ, ಹಂಗ್ ಮಾಡಿದ್ದೀನಿ, ಹಿಂಗ್ ಮಾಡಿದ್ದೀನಿ ಅಂತ ಏನ್ ಮಾಡಿದ್ರು ಹೇಳಲೇ ಇಲ್ಲ. ಅಷ್ಟು ನಿಕೃಷ್ಟವಾದ ವ್ಯಕ್ತಿ. ಕೊನೆಗೆ ಶಂಕರಪ್ಪಿಗೆ ಅವ್ರ ಮನೆಗೆ ಹೋಗ್ಬಿಟ್ಟು ಹೇಗಾದ್ರೂ ಮಾಡಿ ನಮ್ಮ ತಂದೆಯನ್ನು ಒಪ್ಪಿಸಿ ಸಂತಾನ ಮಾಡಿಸಿ ಅಂತ ಹೇಳ್ತಾನೆ. ಆದ್ರೆ ಆಗ್ಲೇ ಇಲ್ಲ, ಸಂತಾನಕ್ಕೆ ಅಬ್ದುಲ್ ರಹೀಮ್ ಸಾಹೇಬ್ ಒಪ್ಪದೇ ಇಲ್ಲ. ಸರಿ ತಾಯಿ ಮುಖನಾದ್ರೂ ತೋರಿಸ್ತೇವೆ ಅವನಿಗೆ ಇಲ್ಲ, ತೋರಿಸೋದಿಲ್ಲ ಇಬ್ರು ಸಹ. ಆಗ ಶಂಕರಪ್ಪ ಬಂದ್ಬಿಟ್ಟು ಗಲಾಟೆ ಮಾಡಿ ಒಂದು ಗಂಟೆ ಹೋಗಿರೋದು ನಿವೇದಿಸಿ ತಲುಪಿಸಿ ಚರ್ಚಿಸಿ ಎಲ್ಲ ಮಾಡಿದ್ರು ಆಗ್ಲೇ ಇಲ್ಲ. ಒಂದು ಪದನ್ನು ಕೇಳೋ ತಾಳ್ಮೆ ಆ ಮುದುಕನಿಗೆ ಮುದುಕನಲ್ಲಿ ಅಬ್ದುಲ್ ರಹೀಮ್ ಸಾಹೇಬನಿಗೆ ಇರಲಿಲ್ಲ. ಅಷ್ಟು ಅಟಮಾರಿ, ವಂಶದ ಕೀರ್ತಿಯನ್ನ ಮಣ್ಣು ಪಾಲು ಮಾಡಿದ ಕಳ್ಳ, ಕಳವಿನ ಹಣವು ರೋಡಿನ ಹಣವು ಎಂದು ಸಿಲುಕಿದ. ನೋಡಿ ಅವನು ಕರೀಮ ದುಡ್ಡ ಮಗಿನಿ ತಗೊಳ್ರಿ ತಗೊಳ್ರಿ ಅಂತಂದ್ರೆ ತಗೊಳಂಗಿಲ್ಲ, ಇದು ದುರೋಡ ಮಾಡ್ಬೇಕು. ಒಬ್ಬ ಕಳ್ಳ ಕಳ್ಳ ಸರನ್ನು ತಂದ್ಕೊಂಡಿದ್ದೀನಿ ಅಂತಂದ್ರೆ ಅವನು ಏನು ಏನ್ ಮಾಡ್ಬೇಕಂದ್ರೆ ದುರೋಡ ಮಾಡ್ಬೇಕು. ಕಳ್ತಂದ ಹಣ ಇರ್ಬೇಕು, ನನ್ ಮರ್ಯಾದೆ ಮಣ್ಪಾಲ್ ಮಾಡ್ದಾನೆ, ಬೇಡವೇ ಬೇಡ ಅಂತ ಹೇಳ್ತಾನೆ. ಆದ್ರೆ ಅದು ವಾಸ್ತವವಾಗಿ ಸತ್ಯ ಏನಂದ್ರೆ ಕರೀಮ್ ಹಣ ಕಳೆದಿನದೂ ಅಲ್ಲ, ದುರೋಡದೆಯೋದು ಅಲ್ಲ. ಸಣ್ಣ ಪ್ರಾಯದಲ್ಲಿ ಮಗ್ಗದ ಸಹಕಾರಿ ಸಂಘ ಸ್ಥಾಪಿಸ್ತಾನೆ, ಮಗ್ಗದ ಸಹಕಾರಿ ಸಂಘವನ್ನ ಸ್ಥಾಪಿಸ್ತಾನೆ, ಅದರ ಅಧ್ಯಕ್ಷ ಆಗ್ತಾನೆ, ಸಾಕಷ್ಟು ಯಶಸ್ಸನ್ನು ಗಳಿಸ್ತಾನೆ, ದುಡ್ಡನ್ನು ಸಂಪಾದಿಸ್ತಾನೆ, ಜೊತೆಗೆ ಮಗ್ಗದ ಯಂತ್ರಗಳ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾನೆ, ಸುಧಾರಣೆ ತರ್ತಾನೆ. ಎಲ್ಲದರಿಂದಾಗಿ ಏನಾಯ್ತು ಅಂದ್ರೆ ಅವನು ಅತ್ಯಂತ ದೊಡ್ಡ ಶ್ರೀಮಂತ ವ್ಯಕ್ತಿ, ಘನತೆಯನ್ನ ವ್ಯಕ್ತಿ ಆಗಿರ್ತಾನೆ. ಈ ವಿಚಾರ ಈ ಅಬ್ದುಲ್ ರಹೀಮ್ ಸಾಹೇಬನಿಗೆ ಗೊತ್ತಿಲ್ಲ. ಜೊತೆಗೆ ಏನಪ್ಪಾ ಅಂದ್ರೆ ಕರೀಮನ ಮತ್ತೆ ಶಂಕರಪ್ಪನವರ ಮಾತುಗಳನ್ನ ಕೇಳುವಂತ ಪೇಷನ್ಸ್, ಸಮಾಧಾನ, ತಾಳ್ಮೆ ಅಬ್ದುಲ್ ರಹೀಮ್ ಸಾಹೇಬನಿಗೆ ಇರಲಿಲ್ಲ. ಹಾಗಾಗಿ ಮನೆಯ ಬಾಗಿಲು ಮುಚ್ಚದಂತೆ ಹೃದಯದ ಬಾಗಿಲು ಮುಚ್ಚಿಕೊಂಡಿದ್ದ, ಸಂಪೂರ್ಣವಾಗಿ ಮುಚ್ಚಿಬಿಟ್ಟಿದ್ದ. ಮುಗಿಯಿತು. ಅವರು ಶಂಕರಪ್ಪ ಕರೀಮಿಗೆ ಮನೆಯಿಂದ ಹೋದಾದ ಕೆಲವು ವರ್ಷಗಳನ್ನ ಅಬ್ದುಲ್ ರಹೀಮ್ ಹಾಸಿಗೆಯಲ್ಲಿ ಹೊರಗಿದ್ದಾನೆ, ಅನಾರೋಗ್ಯ, ನರಳ್ತಾ ಇದ್ದಾನೆ, ಕೆಲವಿನ ಅಂತರವಾಗಿದ್ದಾನೆ ಅಂದ್ರೆ ಸ್ಕೆಲಿಟನ್ ಅಸ್ಥಿ ಪದಂತೆ ಕಾಣ್ತಾ ಇದ್ದಾನೆ, ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ಕಿವಿ ಬೇರೆ ಕೇಳಿಸ್ತಾ ಇಲ್ಲ. ಶಂಕರಪ್ಪ ಹೇಗೆ ಮತ್ತೆ ಬಂದ, ಬಂದ್ಬಿಟ್ಟು ಬಾಗಿಲು ನಾಟಕ ಮಾಡ್ದ, ಕೈಯಲ್ಲಿ ಒಂದು ವಾರ್ತಾ ಪತ್ರಿಕೆ ಇಟ್ಕೊಂಡಿದ್ದಾನೆ ಅಂದ್ರೆ ನ್ಯೂಸ್ ಪೇಪರ್ ಇಟ್ಕೊಂಡಿದ್ದಾನೆ. ರಹೀಮ್ ಸಾಹೇಬರೇ ಈ ಪತ್ರಿಕೆ ಮಾಡಿದಿರಾ ಅಂದ. ಯಾರು? ಶಂಕರಪ್ಪ. ಅದಕ್ಕೆ ಭಾವಚಿತ್ರ ನೋಡಿ ಮುದುಕರ ಕಣ್ಣಿನ ಹತ್ತಿರ ತಂದ. ಆದರೆ ಪಾಪ ಕಣ್ಣು ಮುಂಜಾಗಿವೆ, ಕಣ್ಣು ಕಾಣೋದಿಲ್ಲ ಏನು ತೋರೋದು. ಅವನ ಹೆಂಡತಿ ಒಂದು ವಾರ್ತಾ ಪತ್ರಿಕೆ ತೆಗೆದುಕೊಂಡು ಹೋದಳು. ನೋಡಿ ಅವನು ವಾರ್ತಾ ಪತ್ರಿಕೆ ಇಸ್ಕೊಂಡು 8:30 ಬೆಳಗ್ಗೆ
ನಮ್ ಕರೀಂ ಕರೀಂ ನಮ್ಮ ಕರೀಂ ನಮ್ಮ ಕರೀಂ ಎಂದು ಗಟ್ಟಿಯಾಗಿ ಉದ್ಧರಿಸಿಕೊಡಿ. ನನ್ನ ಮಗ ನನ್ನ ಮಗ ನಮ್ಮ ಕರೀಂ ಅಂತೇಳಿ ಉದ್ಧರಿಸ್ತಾಳೆ. ತಕ್ಷಣ ಏನು ಜೈಲಿಗೆ ಹೋದನೆ ಪಾಶಿಯಾಯಿತೆ ಏನು ಮಂತ್ರದ ಮೇಲೆ ಏನು ಆಗುತ್ತಿದ್ದೆ ಇದ್ದಾರೆ ಎಂದು ಮುದುಕ ಅಂತ ಕೆಂಪು ತಗ್ಗಂತ ಪತ್ರಿಕೆಯಲ್ಲಿ ಪೇಪರ್ ನ್ಯೂಸ್ ಪೇಪರ್ ಫೋಟೋ ಬಂದಿದೆ ಅಂದ್ರೆ ಏನು ಬಂದಿದೆ ಅಂತ ಗೊತ್ತಿಲ್ಲ. ಅವ್ರಿಗೆ ಓದ್ಲಿಕ್ಕೆ ಬರ್ತಿಲ್ಲ, ಬರೀಲಿಕ್ಕೆ ಬರ್ತಿಲ್ಲ. ಅಯ್ಯೋ ಹೌದೇ, ಹೋಗ್ಬಿಟ್ಟ ಜೈಲಿಗೆ ಗಲ್ ಶಿಕ್ಷಾಗ ದಯಂ ಸಾಯಿ ಬರೇ ನೋಡಿ ನಿಮ್ಮ ಮಗ ಕರಿಮನಿಗೆ ರಾಷ್ಟ್ರಪತಿ ಯವರು ಚಂದ್ರೆ ಹೇಳ್ತಾ ನಿಮ್ಮ ಮಗನಿಗೆ ರಾಷ್ಟ್ರಪತಿಯವರು ಪದ್ಮಭೂಷಣ ಅಂತ ತಿಳ್ಕೊಟ್ಟಿದ್ದಾರೆ. ಅದೇ ಒಂದು ಇದು ಪದ್ಮಭೂಷಣ ಹಂಗಂದ್ರೆ ಏನು ಗೊತ್ತಿಲ್ಲ ನೋಡಿ. ಪದ್ಮಭೂಷಣ ಅಂದ್ರೆ ಸಾಹೇಬ್ ಬಹದ್ದೂರ್ಗಿಂತಲೂ ಮೇಲಿನ ಬಿರುದು. ಮಕ್ಕಳಿ ಹುಸೇನ್ ಸಾಹೇಬರ್ ಬಿರುದಿದ್ದೇನೋ ಸಾಹೇಬ್ ಬಹದ್ದೂರ್ ಹುಸೇನ್ ಸಾಹೇಬರ್ ಹೌದೇ ಖಾನ್ ಸಾಹೇಬ್ ಖಾನ್ ಬಹದ್ದೂರ್ ದಿವಾನ್ ಬಹದ್ದೂರ್ ಇವೆಲ್ಲದಕ್ಕೂ ಮೇಲೆ ದೊಡ್ಡ ಬಿರುದು, ಎಲ್ಲದಕ್ಕಿಂತ ದೊಡ್ಡ ಬಿರುದು ಅಂತ ಹೇಳ್ತಾರೆ. ತಕ್ಷಣ ಕರೀಂ ನನ್ನ ಕರೀಂ ಈಗ ತನ್ನ ತಂದೆ ವಾತ್ಸಲ್ಯ ಒಪ್ಪಿಸ್ತಾನೆ. ಸಾಹೇಬ್ ಬಹದ್ದೂರ್ಗಿಂತಲೂ ಮೇಲಾದನೆ ದೇವರು ದೊಡ್ಡವನು, ದೇವರು ದಯಾಳು, ನನ್ನ ಬಾಯಿಯಿಂದ ಬಿದ್ದ ಕೆಟ್ಟ ಮಾತನ್ನು ದೇವರು ಕಿವಿಗೆ ಹಾಕಿಕೊಳ್ಳಲಿಲ್ಲ. ನನ್ನ ಕರಿ ಮಕ್ಕಳ ಹುಸೇನ್ ಸಾಹೇಬರ ಹೆಸರಿಗೆ ಕಿರಿಕಿ ತಂದ ಎಂದು ಕೆಮ್ಮುತ್ತಾ ಕೆಮ್ಮುತ್ತಾ ಬಿಕ್ಕಿ ಬಿಕ್ಕಿ ಎಳೆದೊಡಗಿ ಭಾವುಕನಾಗ್ತಾನೆ. ನೋಡಿ ಎಷ್ಟರ ಮಟ್ಟಿಗೆ ಕಥೆಯನ್ನು ಬರೆದಿದ್ದಾರೆ ಬಾಗಲೂರು ದೇವರಾಯ ಅಂದ್ರೆ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಎಲ್ಲರಿಗಿಂತ ಸಹ ಒಳ್ಳೆ ಕೀರ್ತಿಯನ್ನ ಈ ಕರಿ ತಂದುಕೊಡ್ತಾನೆ. ಎಷ್ಟು ಚೆನ್ನಾಗಿ ಅಂತ ಹೇಳ್ತಾ ಮುಂದಿನ ತರಗತಿ ಪದ್ಯ ತರಗತಿಗೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಬಿಟ್ಟು ಬರೆದ್ಬಿಟ್ಟು ಕಲಿಬೇಕು. ನಮಸ್ಕಾರ.